ಫ್ರೆಂಡ್ಸ್, ನಮಸ್ತೆ ಮತ್ತು ಸ್ವಾಗತ ದುರ್ಗಾ ಚಾನಲ್ಗೆ. ಫ್ರೆಂಡ್ಸ್, ಇದು ಶುಕವನ ಅಂತೇಳಿ ತುಂಬ ಚಂದ ಒಂದು ಜಾಗ. ಇದು ಎಷ್ಟು ಪಕ್ಷಿಗಳು, ಅದು ಅಂದರೆ ಫಾರಿನ್ ಬರ್ಡ್ಸ್ ಎಲ್ಲ ದೊಡ್ಡದು ತುಂಬ ವಿಭಿನ್ನವಾದಂಥ ಪಕ್ಷಿಗಳನ್ನು ನೀವು ಇಲ್ಲಿ ಕಾಣ್ಬೋದು. ನಾನು ನಿಮಗೋಸ್ಕರ ಸ್ವಲ್ಪ ಕಷ್ಟಪಟ್ಟಿಲ್ಲಿ ವೀಡಿಯೋ ತೆಗೆದದ್ದು. ಆ್ಯಕ್ಚುಲಿ ತುಂಬ ಇತ್ತು ಪಕ್ಷಿಗಳು, ಮತ್ತು ನನಗೆ ಎಲ್ಲ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ತುಂಬ ಅಂದರೆ ತುಂಬ ವೆರೈಟಿ ಬರ್ಡ್ಸ್ ಇದ್ದವಲ್ಲಿ. ಸೊ ಅದನ್ನು ನಿಮಗೂ ಕೂಡ ತೋರಿಸುವ ಅಂತೇಳಿ. ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳಲೇಬೇಕು ನೀವು. ಸೊ ಥ್ಯಾಂಕ್ ಯು ಫ್ರೆಂಡ್ಸ್. ನೀವು ವಿಡಿಯೋ ನೋಡಿ ಕಂಟಿನ್ಯೂ ಆಗಿ, ತುಂಬ ಖುಷಿ ಆಗ್ತದೆ. ಎಲ್ಲಿದೆ ಏನಿದೆ? ಇಲ್ಲಿ ಮಾತ್ರ ತುಂಬ ಮಂದಿ ಸೆಲೆಬ್ರಿಟೀಸ್ಗಳು ಕೂಡ ಬಂದು ಪಕ್ಷಿಗಳ ಜೊತೆ ಫೋಟೋಸ್ ಎಲ್ಲ ತೆಗೆಸಿದ್ದಾರೆ. ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೇನೆ, ನಾನು ಕೂಡ ತೆಗೆಸಿದೆ. ಆನಂತರ ಇಲ್ಲಿನ ಪರಿಸರ ನೀವು ನೋಡಿ, ತುಂಬ ಚೆಂದ ಇದೆ ಫ್ರೆಂಡ್ಸ್. ಫುಲ್ ಗಿಡಗಳೆಲ್ಲ ಆಗಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಬೋನ್ಸಾಯಿ ಗಾರ್ಡನ್ ಬಗ್ಗೆ ಹಾಕ್ತೇನೆ. ನಾನು ಅಲ್ಲಲ್ಲಿ ನಿಂತು ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ತುಂಬ ಚೆಂದದ ಸ್ಥಳ ಮೈಸೂರಲ್ಲಿ. ನೀವು ಕೂಡ ಒಮ್ಮೆ ಭೇಟಿ ಮಾಡಿ. ಇಲ್ಲಿ ನೋಡಿ, ಈ ಥರದ್ದು ತುಂಬ ಇತ್ತು. ಆರ್ಟಿಫಿಷಿಯಲ್ ಗಿಳಿ, ಆನಂತರ ಶಬ್ದಗಳು ಪಕ್ಷಿಗಳದ್ದು ಕೇಳ್ತಾನೇ ಇತ್ತು. ಅದು ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ. ಮತ್ತು ಅಲ್ಲಲ್ಲಿ ಗಣಪತಿ, ಶ್ರೀಕೃಷ್ಣ, ಅದರದ್ದು ಸ್ಟ್ಯಾಚು ಎಲ್ಲ ತುಂಬ ಇತ್ತು. ಲಾಸ್ಟಲ್ಲಿ ನಾನು ನಿಮಗೆ ತುಂಬ ಫೋಟೋಸ್ ಆ್ಯಡ್ ಮಾಡ್ತೇನೆ. ನೀವು ಕೂಡ ಅಲ್ಲಿ ಪಕ್ಷಿಗಳ ಜೊತೆ ಫೋಟೋಸ್ ತೆಗಿಬೋದು. ಬಟ್ ಅದಕ್ಕೆ ಪೇ ಮಾಡಲಿಕ್ಕೆ ಉಂಟು. ಅವರೇ ತೆಗೆದು ಅವರೇ ನಿಮಗೆ ಪ್ರಿಂಟೌಟ್ ಕೊಡ್ತಾರೆ. ಸೊ ತುಂಬ ಒಳ್ಳೆಯ ಒಂದು ಅನುಭವ ಇಲ್ಲಿ. ಮತ್ತು ಪರಿಸರ ತಂಪಲ್ಲಿ ಚಪ್ಪಲ್ ಹಾಕಿ ನೀವು ನೆಲದ ಮೇಲೆ ಕಾಲಿ ನಾಡಿದರೆ ತುಂಬ ತಂಪು. ಎಲ್ಲ ಕಡೆ ತೋಟ, ವೀಳ್ಯದೆಲೆ ತೋಟ ಎಲ್ಲ. ಒಂದು ಕಾಡಿನೊಳಗೆ ಹೋಗಿ ಬಂದಾಗೆ ಆಯಿತು. ತುಂಬ ಪಕ್ಷಿಗಳ ಶಬ್ದಗಳು ಅದೆಲ್ಲ ತುಂಬ ಖುಷಿ ಆಯಿತು. ತುಂಬ ತಂಪಾಗ್ತಾ ಇತ್ತು. ಮತ್ತು ಈ ಪಕ್ಷಿಗಳು ಬೇರೆ ವೆರೈಟಿ ಅಲ್ವಾ, ಇಲ್ಲಿ ನಾವು ಅದನ್ನು ನೋಡಿರಲಿಕ್ಕಿಲ್ಲ. ಸೊ ತುಂಬ ನನಗೆ ಖುಷಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ತಮ್ಮನೇಲಿಗೆಲ್ಲ ಫೋಟೋಸ್ ಎಲ್ಲ ನೋಡಿ ತೆಗಿತಾ ಇದ್ದೇನೆ ಅಲ್ಲಿ. ಆನಂತರ ಇದೆಲ್ಲ ಫೋಟೋಸ್ ಒರಿಜಿನಲ್ ಗಿಳಿ. ಇದು ನನಗೆ ಹೆದರಿಕೆ ಆಗ್ತಾ ಇತ್ತು ಅದು ಕೂತ್ಕೊಂಡಾಗ. ಸೊ ಆದರೂ ಒಂದು ಒಳ್ಳೆಯ ಅನುಭವ. ಇದಕ್ಕೆ ನೋಡಿ, ತಲೆ ಮೇಲೆಲ್ಲ ತಿಂಡಿ ಎಲ್ಲ ಹಾಕಿದಾಗ ಬಂದು ಕೂತ್ಕೊಳ್ತದೆ ಇದು. ಫ್ರೆಂಡ್ಸ್, ಇಷ್ಟೊತ್ತು ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಅಲ್ಲಿ ಬೇರೆ ರೀತಿಯ ಫೋಟೋಸನ್ನು ನಾನು ತೆಗಿತಾ ಇದ್ದೆ ನೋಡಿ. ಸೊ ನೀವು ಕೂಡ ಅಲ್ಲಿ ಹೋಗಿ, ತುಂಬ ಖುಷಿ ಆಗ್ತದೆ. ಮೈಸೂರಿಗೆ ಹೋದರೆ ಖಂಡಿತ ಅಲ್ಲಿ ಹೋಗಿ. ತುಂಬ ಒಳ್ಳೆಯ ಒಂದು ಪ್ಲೇಸ್, ಸ್ವರ್ಗದಾಗೆ ಆಯಿತು ನನಗೆ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಮೀಟ್ ಆಗ್ತೇನೆ. ಟೇಕ್ ಕೇರ್, ಬಾಯ್.